ನಮಸ್ತೆ ವೀಕ್ಷಕರೆ. ಐಪಿಎಲ್ ಸೀಸನ್ 15 ನಲ್ಲಿ ಆರ್ಸಿಬಿ ತಂಡವು ಇದುವರೆಗೂ 11 ಪಂದ್ಯಗಳನ್ನು ಆಡಿದೆ. ಇದಾಗ್ಯೂ ಆರ್ಸಿಬಿ ತಂಡದಲ್ಲಿ ಕೆಲ ಆಟಗಾರರಿಗೆ ಇನ್ನೂ ಕೂಡ ಒಂದೇ ಒಂದು ಚಾನ್ಸ್ ಸಿಕ್ಕಿಲ್ಲ. ಆರ್ಸಿಬಿ ಟೀಮ್ ಮ್ಯಾನೇಜ್ಮೆಂಟ್ ನ ಈ ನಡೆ ಬಗ್ಗೆ ಟೀಮ್ ಇಂಡಿಯಾದ ಮಾಜಿ ಆಟಗಾರ ವೀರೇಂದ್ರ ಸೆಹ್ವಾಗ್ ಆಕ್ರೋಶ ಹೊರಹಾಕಿದ್ದಾರೆ. ಆರ್ಸಿಬಿ ಈವರೆಗೂ 11 ಪಂದ್ಯಗಳನ್ನು ಆಡಿದರೂ ಫಿನ್ ಅಲೆನ್ ಗೆ ಚಾನ್ಸ್ ನೀಡಿಲ್ಲ. ಈ ಬಗ್ಗೆ ಮಾತನಾಡಿರುವ ಸೆಹ್ವಾಗ್ ಆರ್ಸಿಬಿ ಟೀಮ್ ಮ್ಯಾನೇಜ್ಮೆಂಟ್ ಆಟಗಾರರನ್ನು ಖರೀದಿಸುವುದು ಬೆಂಚ್ ಕಾಯಲು ಎಂದು ತಮಾಷೆ ಮಾಡಿದ್ದಾರೆ. ಫಿನ್ ಅಲೆನ್ ಕಳೆದ ಸೀಸನ್ ನಿಂದಲೂ ಆರ್ಸಿಬಿ ತಂಡದಲ್ಲಿದ್ದಾರೆ. ಇದಾಗ್ಯೂ ಆತನಿಗೆ ಒಂದೇ ಒಂದು ಚಾನ್ಸ್ ನೀಡಿಲ್ಲ. ಕಳೆದ ಸೀಸನ್ ನಲ್ಲಿ ದುಷ್ಮಂತ ಚಮೀರಾ ಹಾಗೂ ಟಿಮ್ ಡೇವಿಡ್ ಆರ್ಸಿಬಿ ತಂಡದಲ್ಲಿದ್ದರು. ಆದರೆ ಇವರಿಗೂ ಆರ್ಸಿಬಿ ತಂಡದಲ್ಲಿ ಚಾನ್ಸ್ ಸಿಕ್ಕಿರಲಿಲ್ಲ. ಆದರೆ ಈ ಬಾರಿ ದುಷ್ಮಂತ ಚಮೀರಾ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಪ್ರಮುಖ ಬೌಲರ್ ಆಗಿದ್ದಾರೆ. ಹಾಗೆ ಟಿಮ್ ಡೇವಿಡ್ ಮುಂಬೈ ಇಂಡಿಯನ್ಸ್ ಪರ ಆಡುತ್ತಿದ್ದಾರೆ. ಅಂದರೆ ಆರ್ಸಿಬಿ ಟೀಮ್ ಇವರನ್ನು ಬಳಸಿಕೊಳ್ಳಲು ಮುಂದಾಗಿಯೇ ಇರಲಿಲ್ಲ. ಆರ್ಸಿಬಿ ಖರೀದಿಸಿ ಒಂದೇ ಒಂದು ಅವಕಾಶ ನೀಡದೆ ಬೆಂಚ್ ಕಾಯಿಸಿದ ಅನೇಕ ಆಟಗಾರರಿದ್ದಾರೆ. ಕಳೆದ ಸೀಸನ್ ಅಲ್ಲಿ ಆರ್ಸಿಬಿ ತಂಡದಲ್ಲಿ ಅಜರುದ್ದೀನ್ ಎಂಬ ಸ್ಫೋಟಕ ಆಟಗಾರನಿದ್ದ. ಆತನಿಗೂ ಕೂಡ ಒಂದೇ ಒಂದು ಚಾನ್ಸ್ ನೀಡಿರಲಿಲ್ಲ. ಚಾನ್ಸ್ ನೀಡಿದರೆ ಮಾತ್ರ ಆಟಗಾರರು ತಮ್ಮ ಸಾಮರ್ಥ್ಯವನ್ನು ತೆರೆದಿಡುತ್ತಾರೆ. ಇದೀಗ ಫಿನ್ ಅಲೆನ್ ಕಳೆದ 2 ಸೀಸನ್ ನಿಂದ ತಂಡದಲ್ಲಿದ್ದರೂ ಅವಕಾಶ ನೀಡುತ್ತಿಲ್ಲ. ಇಲ್ಲಿ ಎಲ್ಲರಿಗೂ ಅವಕಾಶ ನೀಡಲು ಸಾಧ್ಯವಿಲ್ಲ ನಿಜ. ಆದರೆ ಆರ್ಸಿಬಿ ತಂಡ ಒಂದು ಮ್ಯಾಚ್ ನಲ್ಲಿ ಬಿಟ್ಟರೆ ಉಳಿದೆಲ್ಲ ಮ್ಯಾಚ್ ನಲ್ಲೂ ಉತ್ತಮ ಆರಂಭ ಪಡೆಯುವಲ್ಲಿ ವಿಫಲವಾಗಿದೆ. ಇಲ್ಲಿ ಫಿನ್ ಅಲೆನ್ ಅಂತ ಆಟಗಾರರಿದ್ದರೂ ನೀವು 2 ವರ್ಷದಿಂದ ಬೆಂಚ್ ಕಾಯಿಸ್ತಾ ಇದ್ದೀರಾ. ಬೆಂಚ್ ಕಾಯಲು ಉತ್ತಮ ಆಟಗಾರರನ್ನು ಆಯ್ಕೆ ಮಾಡಬೇಕೇ? ನೀವು ಚಾನ್ಸ್ ನೀಡದಿದ್ದರೆ ಮತ್ತ್ಯಾಕೆ ಖರೀದಿಸುತ್ತೀರಿ ಎಂದು ಆರ್ಸಿಬಿ ಟೀಮ್ ಮ್ಯಾನೇಜ್ಮೆಂಟ್ ವಿರುದ್ಧ ವೀರೇಂದ್ರ ಸೆಹ್ವಾಗ್ ಆಕ್ರೋಶ ಹೊರಹಾಕಿದ್ದಾರೆ. ಒಟ್ಟಿನಲ್ಲಿ ಸೆಹ್ವಾಗ್ ಅವರ ಈ ಹೇಳಿಕೆ ಇದೀಗ ಹೊಸ ಚರ್ಚೆಗೆ ಕಾರಣವಾಗಿದೆ. ಇದಾಗ್ಯೂ ಸೆಹ್ವಾಗ್ ಅವರ ಈ ಹೇಳಿಕೆ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಐಪಿಎಲ್ ಕುರಿತಾದ ನಿಖರ ಮಾಹಿತಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.